ಒಂದು ಚಿಕ್ಕ ಹಳ್ಳಿಯಿಂದ ಬೆಂಗಳೂರಿಗೆ ಬರ್ತೀರಿ, ಬಿಗ್ ಬಾಸ್ ಅಲ್ಲಿ ವಿನ್ ಆಗ್ತೀರಿ, ಯಾರು ಅನ್ಕೊಂಡಿರಲ್ಲ ನೀವು ಬಿಗ್ ಬಾಸ್, ಯಾಕಂದ್ರೆ ಸಿಕ್ಕಾಪಟ್ಟೆ ಕಾಮಿಡಿ ಮಾಡ್ತಾ ಇದ್ದೀರಿ, ಸಿಕ್ಕಾಪಟ್ಟೆ ತಮಾಷೆ ಮಾಡಿ ಜನ ನಗಿಸ್ತಾ ಇದ್ದೀರಿ. ಒಂದು ಬಿಗ್ ಬಾಸ್ ಅಂದ್ರೆ ಒಂದು ದೊಡ್ಡ ಇದು, ಸೊ ತುಂಬ ಸೀರಿಯಸ್ ಆದ ನಿಮ್ಮ ಲೈಫ್ ಅಲ್ಲಿ ಹೇಗಾಗಿದೆ ನಿಮ್ಮ ಲೈಫ್, ಏನಾಗಿದೆ ಸರ್? ಅಲ್ಲ ತುಂಬ ಸೀರಿಯಸ್ ಅಂತ ನನ್ನ ಜೀವನದಲ್ಲಿ ಆಗಕ್ಕೆ ಆಗೋದಲ್ಲ ಬಿಡಿ, ಯಾಕಂದ್ರೆ ಹಂಗೆ ಬೆಳಕ ಬಂದ್ಬಿಟ್ಟಿದ್ದೀನಿ. ಬಿಗ್ ಬಾಸ್ ನನ್ನ ಜೀವನದಲ್ಲಿ ಸುಮಾರು ಸರಿ ಹೇಳಿದ್ದೀನಿ, ದೊಡ್ಡ ಮೈಲಿಗಲ್ಲು ಇತಿಹಾಸ. ಈಚೆ ಬಂದಮೇಲೆ ತುಂಬ ಚೆನ್ನಾಗಿದೆ. ಕಲಾವಿದರಾದವ್ರಿಗೆ ಪ್ರತಿಯೊಬ್ಬರಿಗೂ ಈ ಸಕ್ಸಸ್ ಅನ್ನೋದು ಎಲ್ರಿಗೂ ಬರಲಿ ಅಂತ ದೇವರಲ್ಲಿ ಬೇಡ್ಕೋತೀನಿ. ಯಾಕಂದರೆ ಇದು ಬೇರೆಯೇ ಒಂಥರ ಪ್ರಪಂಚ. ಅಂದರೆ ಸಕ್ಸಸ್ಸು ತುಂಬ ಖುಷಿ ಕೊಡುತ್ತೆ, ಭಾಳ ಆತ್ಮಸ್ಥೈರ್ಯ ಕೊಡುತ್ತೆ, ಬದುಕೋದಕ್ಕೆ ಒಂಥರ ಎನರ್ಜಿ ಸಿಗುತ್ತೆ. ತುಂಬ ಚೆನ್ನಾಗಿದೆ ಸರ್. ನೀವು ಹಳ್ಳಿಯಿಂದ ಬಂದಾಗ ಅಲ್ಲಿಯ ಜೀವನ ಈಗಿನ ಜೀವನ ಒಂದು ವ್ಯತ್ಯಾಸ ಏನಂತ ಅನಿಸ್ತಾ ಇದೆ? ವ್ಯತ್ಯಾಸ ತುಂಬಾ ವ್ಯತ್ಯಾಸ ಇದೆ ಸರ್. ಯಾಕಂದರೆ ಸುಮಾರು ಸರಿ ಹೇಳಿದ್ದೀನಿ ನಾನು, ಮುಂಚೆ ಅಂದರೆ ಈ ಫೀಲ್ಡಿಗೆ ಬರೋಕ್ಕಿಂತ ಮುಂಚೆ ಬಂದಾದ್ಮೇಲೆ ವಾರಕ್ಕೊಂದ್ಸರಿ ಸ್ನಾನ ಮಾಡ್ತಾಯಿದ್ದೆ, ಈಗ ದಿನಕ್ಕೆ ಎರಡು ಸರಿ ಮಾಡ್ತಾಯಿದ್ದೀನಿ. ವ್ಯತ್ಯಾಸ ಇಷ್ಟೆಲ್ಲ ಗೊತ್ತಾಯ್ತಲ್ವ ಸರ್? ಮುಂಚೆ ಕೂದಲುದ್ದಾಯಿತು, ಬರೇ ಪಂಚೆ ಉಡ್ತಾಯಿದ್ದೆ, ಶರ್ಟ್ ಹಾಕ್ತಾಯಿದ್ದೆ. ಬಟ್ ದಿನೇ ದಿನೇ ಈ ಬಣ್ಣದ ಫೀಲ್ಡಿಗೆ ಬಂದ ಕೂಡಲೇ ಪ್ರತಿದಿನ ಅಪ್ಡೇಟ್ ಆಗ್ತಾ ಇರಬೇಕಲ್ಲ, ನಾವೇನೇನು ಕಲಿಬೇಕು, ಯಾರ ಜೊತೆ ಹೆಂಗಿರಬೇಕು, ಅಜಗಜಾಂತರ ವ್ಯತ್ಯಾಸ ಸರ್ ಮೊದಲಿಗೂ ಈಗ. ಏನು ಕಲ್ತ್ರಿ ನೀವು ಆ್ಯಕ್ಚುಲಿ? ಪೇಷನ್ಸ್, ತಾಳ್ಮೆ ಸರ್. ಬಿಗ್ ಬಾಸ್ ಮನೆಯಲ್ಲಿ ನಾನು ತುಂಬ ಕಲ್ತಿದ್ದು ತಾಳ್ಮೆ. ತಾಳ್ಮೆ ಅನ್ನೋದೊಂದಿದ್ದರೆ ಏನು ಬೇಕಾದ್ರೂ ಮಾಡ್ಬೋದು. ಕಲೆ ಅನ್ನೋದು ಕಲಿತಾ ಕಲಿತಾ ಬರುತ್ತೆ ಸರ್. ಬಟ್ ಪೇಷನ್ಸ್ ಅನ್ನೋದು ಭಾಳ ಕಲೀಲೇಬೇಕು, ಇರಲೇಬೇಕು ಪೇಷನ್ಸ್ ಒಂದಿದ್ದರೆ. ಯಾಕಂದರೆ ನಾನು ಬಂದು 11 ವರ್ಷ ಆಯಿತು ಸರ್ ಫೀಲ್ಡಿಗೆ. 11 ವರ್ಷ ಆದಮೇಲೆ ಇದೊಂದು ದೊಡ್ಡ ಗೆಲುವು ಸಿಕ್ಕಿದೆ. 11 ವರ್ಷ ನನ್ನ ತಾಳ್ಮೆ ಮತ್ತು ನನ್ನ ಶ್ರದ್ಧೆ ನನ್ನ ಕೆಲಸಕ್ಕೆ ಸಿಕ್ಕಿರೋ ಪ್ರತಿಫಲ ಸರ್. ಮಜಾ ಭಾರತದ ಮಂಜು ಮತ್ತು ಬಿಗ್ ಬಾಸ್ ಮಂಜು ಇಬ್ಬರಲ್ಲಿ ಏನು ಡಿಫ್ರೆನ್ಸ್ ಇದೆ ಸರ್? ಏನು ಡಿಫ್ರೆನ್ಸ್ ಇಲ್ಲ ಸರ್, ಏನು ಡಿಫ್ರೆನ್ಸ್ ಇಲ್ಲ. ನಾನು ಮಜಾ ಬರ್ತಲ್ಲಿ ಹೆಂಗೆ ಇದ್ದೋ ಬಿಗ್ ಬಾಸಲ್ಲೂ ಹಂಗೆ ಇದೆ. ನಿಮ್ಮ ತಂದೆ ತಾಯಿ ಈಗ ನೀವು ನಿಮ್ಮನ್ನು ನೋಡೋ ರೀತಿ ಹೇಗಿದೆ? ಅಂದರೆ ಮುಂಚೆನೂ ಅದೇ ಥರ ನೋಡ್ತಾ ಇದ್ರು, ಬಟ್ ಈಗೇನಂದರೆ ದೊಡ್ಡ ಮಟ್ಟದಲ್ಲಿ ಗುರುತಿಸೋದಾಗಲಿ, ಮಾತಾಡ್ಸೋದಾಗಲಿ, ಕೊಡೋ ಮರ್ಯಾದೆ ಆಗಿರಲಿ, ದೊಡ್ಡ ದೊಡ್ಡ ಜನ ಮಾತಾಡ್ಸೋದಾಗಿರಲಿ, ತುಂಬ ಚೇಂಜಸ್ ಇದೆ ಸರ್. ಭಾಳ ಖುಷಿ ಆಗುತ್ತೆ. ಏನಂದರೆ ಹೊರಗಡೆ ಎಲ್ಲರೂ ಮಾತಾಡ್ಸೋದು ಬೇರೆ ಸರ್, ನಮ್ಮೂರು ನಮ್ಮ ಮನೆ ಮಾತಾಡ್ಸೋದು ಅದು ಭಾಳ ಸಂತೋಷ ನೀಡುತ್ತೆ. ಇಂಥದ್ದೊಂದು ಸಕ್ಸಸ್ ಮಂಜುಗೆ ಹಾಕ್ಬೇಕಿತ್ತು ಸರ್? ಅನಿವಾರ್ಯ ಸರ್. ಕಲಾವಿದ್ದಾಗಿ ಒಂದು ಯಾವುದೇ ದೊಡ್ಡ ಸ್ಟೇಜ್ಗೆ ಹೋದರೂ ಕಲಾವಿದ ವೆಯ್ಟ್ ಮಾಡದೆ ಅವಕಾಶಗಳಿಗೋಸ್ಕರ, ಅವಕಾಶ ತುಂಬ ದೊಡ್ಡ ಮಟ್ಟದಲ್ಲಿ ಸಿಕ್ಕಿದೆ, ಸಿಗ್ತಾನೇ ಇದೆ. ಅವಕಾಶಗಳಿಗೋಸ್ಕರನೇ ಸರ್ ಯಾವುದೇ ವೇದಿಕೆಗೆ ಹೋದರೂ. ಅದೇನೆಂದರೆ ದೊಡ್ಡ ಮಟ್ಟದಲ್ಲಿ ಗುರುತಿಸ್ಕೊಳ್ಳೋದಿದೆಯಲ್ಲ ಸರ್, ಅದಕ್ಕಿಂತ ಇನ್ನೊಂದು ಗೆಲುವಿಲ್ಲ ಸರ್. ನನಗೊಂದು ಕ್ಯೂರಿಯಾಸಿಟಿ, ಬಿಗ್ ಬಾಸಿಂದ ಬಂದ ದುಡ್ಡನ್ನು ಏನು ಮಾಡಿದ್ರಿ? ಹೇಳಬೇಕು ಅಂತ ನನಗೂ ಇದೆ ಸರ್, ಬಟ್ ಈಗ ಹೇಳಲ್ಲ, ಯಾಕಂದರೆ ಅದಿನ್ನೂ ಏನು ಖರ್ಚು ಮಾಡಿಲ್ಲ. ಒಂಚೂರು ಪ್ಲಾನ್ಗಳಿದ್ದಾವೆ, ಒಂದು ಸ್ವಲ್ಪ ದಿನ ಆದಮೇಲೆ ಹೇಳ್ತೀನಿ. ನಿಮ್ಮ ಪ್ರೀತಿ ಪ್ರೇಮ ಅದು ಏನಾದರೂ ನನ್ನ ಸ್ವಲ್ಪ ಚಿಗುರಿದೆಯಾ? ಯಾರ ಮೇಲೆ ಗೊತ್ತಾಗಿಲ್ಲ. ನಿಮ್ಮ ಲವ್ ಲವ್ ಮಾಡ್ತಿದ್ದೀರಿ ಅಂತವೆಲ್ಲ ಯಾರನ್ನ ಯಾರನ್ನ ಯಾರ ಹೇಳಿ ಅದೇನು ಅಂತ, ಏನು ಅಂತ ಕರೆಕ್ಟಾಗಿ ಹೇಳಿ ನೀವು. ನಾನು ಯಾರನ್ನು ಪ್ರೀತಿಸಿಲ್ಲ, ನೀವು ಕೇಳ್ತಾ ಅರ್ಥ ಆಯಿತು. ಹೊರಗಡೆ ಗಾಸಿಪ್ಪು ಇದು ಮಾತಾಡ್ತಾರೆ, ಅದು ದಿವ್ಯ ಸುರೇಶು ನನಗೆ ಎಂಗೇಜ್ಮೆಂಟ್ ಆಗೋಯ್ತು, ಮದುವೆ ಆಗೋಯ್ತು, ಎಂಥದ್ದು ಮಣ್ಣಂಗಟ್ಟಿ ಏನೂ ಇಲ್ಲ ಸರ್. ನಾನು ಅವಳು ಒಳ್ಳೆ ಫ್ರೆಂಡು, ಬಿಗ್ ಬಾಸಲ್ಲಿ ಯಾವ ರೀತಿ ಗೆಳ್ತಾನೆ ಇತ್ತು ಹೊರಗಡೆನೂ ಅದಕ್ಕಿಂತ ಹೆಚ್ಚಾಗಿದೆ. ಅವಳು ನಾನು ಮದುವೆ ಆಗ್ತೀನಿ ಅನ್ನೋದೆಲ್ಲ ಅವಳ ತಲೆಯಲ್ಲೂ ಇಲ್ಲ, ನನ್ನ ತಲೆಯಲ್ಲೂ ಇಲ್ಲ. ನಾವಿಬ್ಬರು ಒಳ್ಳೆ ಫ್ರೆಂಡ್ಸು ಸರ್, ಒಳ್ಳೆ ಅಂಡರ್ಸ್ಟ್ಯಾಂಡಿಂಗ್ ಇದೆ ಅಷ್ಟೇ ಸರ್. ಸರ್ ಎಷ್ಟು ದುಡ್ಡು ಕೊಡ್ತೀವಲ್ಲ ಸರ್, ಬಂದಿರೋ ದುಡ್ಡೆಲ್ಲ ನಮ್ಮ ಅಪ್ಪ ಅಮ್ಮಂಗೆ ನಾನು ಚೆನ್ನಾಗಿ ನೋಡ್ಕೊಳಕ್ಕೆ ಅಷ್ಟೇ ಬಳಸ್ತೀನಿ ಬಿಟ್ರೆ ಬೇರೆ ಎಂಥದಿಲ್ಲ. ನಾನು ಬಿಗ್ ಬಾಸ್ ಮನೇಲಿ ಹೇಳಿದ್ದೀನಿ, ಈಗಲೂ ಹೇಳ್ತಾ ಇದ್ದೀನಿ, ಅದೆಲ್ಲ ಅವ್ರದೇ ಸರ್. ಅವ್ರು ಚೆನ್ನಾಗಿರಬೇಕು, ಅವ್ರು ಇರೋವರೆಗೂ ನಾನು ಚೆನ್ನಾಗಿ ನೋಡ್ಕೊಬೇಕು ಸರ್, ಅಷ್ಟೇ ಸರ್. ಈಗ ನೀವು ಕರಿಬಾರ್ದಾಗಿತ್ತು ಅರ್ಜೆಂಟ್ ನನ್ನ ಆಗಬಾರ್ದಾಗಿತ್ತು ಅಂತ ಘಟನೆ ಅಂಥದ್ದೇನಿಲ್ಲ ಸರ್. ಎಲ್ಲ ಆಗೋದೆಲ್ಲ ಎಲ್ಲ ಘಟನೆಗಳು ಒಳ್ಳೆಯದೇನೆ, ಯಾಕಂದರೆ ನಾವು ತಿಳ್ಕೊಳ್ಳೋಕ್ಕೆ ನಮ್ಮ ತಪ್ಪುಗಳಾಗಲಿ ಇನ್ನೊಂದಾಗಲಿ ಒಂದು ಘಟನೆ ಆಗಬಾರ್ದಾಗಿತ್ತು ಅಂತ ಹೇಳ್ಬೋದು. ಬಟ್ ಅದಾಗಿದ್ದಕ್ಕೋಸ್ಕರ ನಾನು ಬಿಗ್ ಬಾಸಲ್ಲಿದ್ದೀನಿ. ಕೊರೋನಾ ಬರಬಾರ್ದಾಗಿತ್ತು ಅಂತ ಬೇಡ್ಕೋತೀನಿ, ಬಟ್ ಆ ಕೊರೋನಾ ಬಂದಿದ್ದಕ್ಕೋಸ್ಕರನೇ ಲಾಕ್ಡೌನ್ ಆಗಿ ಮತ್ತೆ ಮಜಾ ಬರ್ತಾ ಸೀಸನ್ ಶುರುವಾಗಿ ಅಲ್ಲಿ ನಮ್ಮ ಪರ್ಫಾರ್ಮೆನ್ಸ್ ನೋಡಿ ಬಿಗ್ ಬಾಸ್ಗೆ ಕರ್ಕೊಂಡಿದ್ದು. ಕೊರೋನಾ ಇಲ್ಲ ಅಂದರೆ ನಾನು ಬಿಗ್ ಬಾಸ್ಗೆ ಬರ್ತಾ ಇರಲಿಲ್ಲ, ಅದರಿಂದ ಈ ಕೊರೋನಾ ಬರಲಿಲ್ಲ ಅಂದರೆ ಚೆನ್ನಾಗಿರ್ತಾ ಇತ್ತು ಅಂತ. ಬಿಗ್ ಬಾಸ್ ಮನೆಯಲ್ಲಿ ಈ ಥರದ್ದು ಖಂಡಿತ ಇದೆ ಸರ್. ಸುದೀಪ್ ಸರ್ ಒಂದು 3 ವಾರ ಬರಲಿಲ್ಲ,
ಅದು ಅಂಥ ದೊಡ್ಡ ಶೋಲಿ 8 ವರ್ಷದಿಂದ ಯಾವುದೇ ಶೋಗೆ ಆಬ್ಸೆಂಟ್ ಆಗಿಲ್ಲ ಸರ್. ಅಂಥದ್ರಲ್ಲಿ ನಾವಿರಬೇಕಾದ್ರೆ 3 ವಾರ ಸುದೀಪ್ ಸರ್ ಬರಲಿಲ್ಲ, ಅದು ನಡಿಬಾರ್ದಾಗಿತ್ತು ಸರ್ ಆ ಬಿಗ್ ಬಾಸ್ ಮನೆಯಲ್ಲಿ. ಸರ್ ನೀವು ಹೊರಗಡೆಯಿಂದ ಏನು ನೋಡ್ತಾ ಇದ್ರಿ ಒಳಗಡೆಯಿಂದನೂ ಅದಷ್ಟೇ ಸರ್ ನಮಗೂ ಗೊತ್ತಾಗೋದು. ನಮಗೆ ಬರಲಾಗಿರಲ್ಲ ಅಂತ ಅಲ್ಲಿ ಅದೇ ಹುಷಾರಿರಲಿಲ್ಲ ಅಂತ ಲೆಟ್ರ್ ಕಳಿಸಿದ್ರು, ಬಿಟ್ಟರೆ ನಮಗೇನು ಮಾಹಿತಿನೇ ಇರಲ್ಲ ಸರ್ ಅಲ್ಲಿ, ಏನು ಗೊತ್ತಾಗಲ್ಲ. ಈ ಕೊರೋನಾ ಬಂತು, ಜಗತ್ತು ಈ ಥರ ಆಯಿತು, ನಿಮಗೆ ಏನು ಗೊತ್ತಿರಲಿಲ್ಲ ಕಲ್ಪನೆ ಇಲ್ಲ ಫಸ್ಟ್ ಬಿಗ್ ಬಾಸ್ ಮನೆ ಹೋದಾಗ? ಏನಿಲ್ಲ ಸರ್. ಬಂದಾಗ ಏನು ಅನಿಸ್ತು ನಿಮಗೆ ಈ ಜಗತ್ತಿನ ಬಗ್ಗೆ, ಈ ದೇಶದ ಬಗ್ಗೆ? ಖಂಡಿತ, ಬಟ್ ದೇಶದ್ದು ಯೋಚನೆ ಮಾಡೋಕ್ಕಿಂತ ಮುಂಚೆ ನನ್ನ ಜೀವನ ನಾನು ಯೋಚನೆ ಮಾಡಿದೆ ಸರ್. ಗೊತ್ತಿಲ್ಲ, ಇದು ಸ್ವಾರ್ಥ ಇರ್ಬೋದು ಬಟ್ ಇರೋ ಫ್ಯಾಕ್ಟ್. ಯಾಕಂದರೆ ಅಷ್ಟು ದೊಡ್ಡ ವೇದಿಕೆಗೆ ಸುಮಾರು ವರ್ಷಗಳಿಂದ ಕಾಯ್ತಾ ಇದೆ ಸರ್ ನನ್ನೊಂಥರ ತಪಸ್ಸು. ಬಿಗ್ ಬಾಸ್ಗೆ ಒಂದು ಸರಿ ಹೋದರೆ ಸಾಕು, ಒಂದು ಸರಿ ಹೋದರೆ ಸಾಕು ಅಂತ ಅನ್ಕೋತಾ ಇದ್ದೆ. ಬಿಗ್ ಬಾಸ್ ಮನೆ ಒಳಗಡೆ ಹೋಗಿ 73 ದಿನ ಆದಮೇಲೆ ಕೋವಿಡ್ ಅನ್ನೋಕೆ, ಕೋವಿಡ್ ಬಂದು ಅದು ತುಂಬ ಯಥೇಚ್ಛವಾಗಿ, ನಮಗೆ ಗೊತ್ತಿಲ್ಲ ಮನೆ ಒಳಗಡೆ ಅದೇ ಯಾವ ರೇಂಜ್ಗೆ ಪಸರಿದೆ ಅಂತ. ಈಚೆ ಅಂದರೆ ಅನೌನ್ಸ್ ಆದಮೇಲೆ ಬಿಗ್ ಬಾಸ್ ಮನೆಯಲ್ಲಿ ನಾವಿದ್ದಾಗಲೇ ಏನಕ್ಕೆ ಹಿಂಗಾಯಿತು, ಎಸ್ಪೆಷಲಿ ನಾನು ಈ ಮನೆಗೆ ಬಂದಾಗಲೇ ಏನಕ್ಕೆ ಹಿಂಗಾಯಿತು, ನನ್ನಂಥ ನತದೃಷ್ಟ ಇನ್ನೊಬ್ಬ ಇಲ್ವಲ್ಲ ಅಂತ ತುಂಬ ದುಃಖಪಟ್ಟಿದೆ ಸರ್. ನಮ್ಮ ಯಾವ ಸೀಸನ್ನು ಅದು ಬಿಗ್ ಬಾಸ್ ಅಂತ ಶೋ ನಿಂತೇ ಇಲ್ಲ, ನಾನು ಹೋದಾಗಲೇ ನಿಲ್ತಲ್ಲ. ಏನಕ್ಕೆ ಅಂದರೆ ನಾನು ಇನ್ನೆಷ್ಟು ದರಿದ್ರ ಅಂತ ಅನಿಸಿತ್ತು ಸರ್ ನನಗೆ. ಆಚೆ ಬಂದಮೇಲೆ ಗೊತ್ತಾಯಿತು ಸುಮಾರು ನನ್ನ ಸ್ನೇಹಿತರೆ ತಿರೋಗ್ಬಿಟ್ಟಿದ್ರೆ ಸರ್ ಕೊರೋನಾಯಿಂದ. ಏನಪ್ಪ ಈ ರೇಂಜ್ಗೆ ಆಗಿದೆಯಾ, ನಾನು ಅಂದ್ಕೊಂಡಿದ್ದ ತಪ್ಪು, ಹೊರಗಡೆ ಇಷ್ಟು ಜನ ಹಿಂಗೆಲ್ಲ ಮಾಡ್ತಾಯಿದ್ರು, ಅವ್ರು ಅಷ್ಟು ಸುರಕ್ಷಿತವಾಗಿ ನಮ್ಮನ್ನು ಇಟ್ಕೊಂಡಿದ್ರಲ್ಲ, ಆದಷ್ಟು ಬೇಗ ಇದನ್ನು ವಾಸಿ ಮಾಡಪ್ಪ, ನೆಕ್ಸ್ಟ್ ಬರದೇ ಇರಲಿ ಅಂತ ಬೇಡ್ಕೊಂಡೆ ಸರ್. ನಿಖಿಲ್ ಕುಮಾರಸ್ವಾಮಿ ಹಿಡ್ಕೊಂಡು ಅತಿರಥ ಮಹಾರಥ ಸ್ಟಾರ್ಗಳೆಲ್ಲ ಮಂಜು ಪಾಬು ಒಂದೇ ಹೆಸರು ಹೇಳ್ತಿದ್ದಾರೆ ಸರ್. ಸೊ ಯಾವ ಸಿನಿಮಾ ಮಾಡ್ತಾಯಿದ್ರಿ, ಅಷ್ಟೊಂದು ಸಿನಿಮಾ ಮಾಡ್ತಾಯಿದ್ರಿ ಹಾಗಾದ್ರೆ ಬಂದ್ಮೇಲೆ? ಖಂಡಿತ, ನಾನು ಆಗಲೇ ಹೇಳಿದೆ, ಈ ಬಿಗ್ ಬಾಸ್ ವೇದಿಕೆ ಕಲಾವಿದರಿಗೆ, ಎಕ್ಸ್ಪೆಷಲಿ ಕಲಾವಿದರಿಗೆ ತುಂಬ ದೊಡ್ಡ ದೊಡ್ಡ ಅವಕಾಶಗಳು ಕಲ್ಪಿಸ್ಕೊಡುತ್ತೆ. ಜೀವನ ಮತ್ತು ಜೀವನ ಶೈಲಿ ಎರಡೂ ಬದಲಾಯಿಸುತ್ತೆ. ನನ್ನ ಜೀವನದಲ್ಲೂ ಅದಾಗಿದೆ ಸರ್. ದೊಡ್ಡ ದೊಡ್ಡ ಸಿನಿಮಾಗಳಿದ್ದಾವೆ, ಇನ್ನೊಂದು ಸ್ವಲ್ಪ ದಿನದಲ್ಲೇ ಹೇಳ್ತೀನಿ ಸರ್. ನಿಮ್ಮ ಕನಸಿನ ಹೀರೋ ಇದ್ರ ಜೊತೆ ನಾನು ಆ್ಯಕ್ಟ್ ಮಾಡಬೇಕಾಗಿತ್ತು, ಅಥವಾ ಮಾಡ್ತೀನಿ ಅಥವಾ ಮಾಡಬಹುದು ಅಂತ ಅನಿಸಿದ್ದೆ, ಆ್ಯಕ್ಟರ್ ಜೊತೆ ಏನಾದರೂ ಆ್ಯಕ್ಟ್ ಮಾಡಿದ್ರಾ ಈ ಇದರಲ್ಲಿ? ಸರ್ ನಾನು ಆಮೇಲೆ ಹೇಳ್ತೀನಿ ಅಂದರೆ ನೀವು ಬಿಡ್ತಾ ಇಲ್ಲ, ಹೇಳಿ ಹೇಳಿ ಅಂತ ಇದ್ದೀರಾ, ಆದರೂ ನಿಜವಾಗ್ಲೂ ನಾನು ಹೇಳಲ್ಲ, ಇನ್ನೊಂದು ಎರಡು ದಿನ ನಿಮಗೆ ಗೊತ್ತಾಗುತ್ತೆ, ಆಮೇಲೆ ಹೇಳ್ತೀನಿ ಸರ್. ನೀವು ಯಾವ ಫೇವ್ರೇಟ್ ಹೀರೋ ಯಾರು ಸರ್, ನಿಮ್ಮ ಜೊತೆ ಆ್ಯಕ್ಟ್ ಮಾಡಬೇಕು? ಫೇವ್ರೇಟ್ ಹೀರೋ ಯಾರು ಅಂತ ಕೇಳ್ತಿರಲ್ಲ ಸರ್, ಅಫ್ಕೋರ್ಸ್ ಶಿವಣ್ಣ. ಶಿವಣ್ಣ ಅಂದರೆ ನನಗೆ ತುಂಬ ಇಷ್ಟ, ಶಿವಣ್ಣ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಹೌದೌದು, ಮುಂಚೆನೇ ಮಾಡಿದೆ, 1 ವರ್ಷ ಹಿಂದೆ ಮಾಡಿದೆ ಭಜರಂಗಿ ಟೂಲಿ. ಭಾಳ ಪುಟ್ಟ ಪಾತ್ರ, ಶಿವಣ್ಣನ ಕಾಂಬಿನೇಷನ್ ಇದೆ, ತುಂಬ ಚೆನ್ನಾಗಿದೆ ಸರ್. 29ನೇ ತಾರೀಕು ರಿಲೀಸ್ ಆಗ್ತದೆ ಶಿವಣ್ಣ ಸಿನಿಮಾ. ದಯವಿಟ್ಟು ಎಲ್ಲರೂ ಸಿನಿಮಾ ನೋಡಿ, ಸಖತ್ತಾಗಿರುತ್ತೆ ಅಂತ ಹೇಳಕ್ಕೆ ಇಷ್ಟ. ಬಿಗ್ ಬಾಸ್ ಮನೆಗಿಂತ ಬಂದಂಥ ಪ್ರತಿಯೊಬ್ಬರನ್ನು ಈ ಇಂಡಸ್ಟ್ರಿ ಹೀರೋ ಮಾಡಿದೆ, ನಿಮಗೂ ಆ ಥರದ್ದು ಅವಕಾಶ ಬಂದು ಹೀರೋ ಆಗ್ತಿದ್ದೀರಾ ಆ ಥರದ್ದು? ಖಂಡಿತ ನಾನು ಹೀರೋ ಆಗಲ್ಲ ಸರ್, ನಾನು ಕಾಮಿಡಿಯನ್ ಆಗೇ ಇರ್ತೀನಿ. ಯಾಕಂದರೆ ಜನ ನಾನು ಇಷ್ಟಪಡಿರೋದೆ ನಾನೊಬ್ಬ ಕಾಮಿಡಿಯನ್ ಅಂತ, ಅದನ್ನೇ ಮುಂದುವರ್ಸ್ಕೊಂಡು ಹೋಗ್ತೀನಿ ಸರ್. ನಿಮ್ಮ ಮಹಾಭಾರತದಲ್ಲಿ ತುಂಬ ಇಷ್ಟವಾದ ಹುಡುಗಿ ಯಾರು ಸರ್, ನಿಮ್ಮ ಕಾಂಬಿನೇಷನ್ ನಿಮಗೆ ಇಷ್ಟ ವೈಯಕ್ತಿಕವಾಗಿ ಇಷ್ಟ? ನನಗೆ ಆ್ಯಕ್ಚುಲಿ ನಮ್ಮ ಮಜಾಭಾರತದಲ್ಲಿ ಹುಡುಗಿಯರೇ ಇಷ್ಟ ಆಗಲ್ಲ ಸರ್. ಯಾಕಂದರೆ ನನ್ನ ಕಾಂಬಿನೇಷನ್ ಯಾವಾಗಲೂ ಮಾಡೋದು ರಾಘು ಮಾಡ್ತಾನೆ ನನ್ನ ಪೇರಾಗಿ. ಅವನ ಹುಡುಗಿ ಪಾತ್ರ ತುಂಬ ಅದ್ಭುತ ಮಾಡ್ತಾನೆ, ಭಾಳ ಕಂಫರ್ಟು. ಅವನು ಹೆಂಗೆ ಬೇಕಾದ್ರೂ ಹೊಡಿಬೋದು, ಎತ್ಬೋದು, ಬಿಸಾಕಬೋದು, ಡಿಸ್ಟರ್ಬ್ ಆಗಲ್ಲ. ಹುಡುಗಿರಾದರೆ ರಿಸ್ಟ್ರಿಕ್ಷನ್ ಇರ್ತಲ್ಲ ಸರ್, ತುಂಬ ಇದಾಗಲ್ಲ. ಹಂಗಂತೆ ಬಿಟ್ಟು ಅವರು ಸಗದ ಮಾಡಿದ್ರೆ ಎಲ್ಲರೂ ಕಂಫರ್ಟನೇ, ಬಿಟ್ಟು ರಾಘು ನನಗೆ ತುಂಬ ಕಂಫರ್ಟು. ಪಿ ಕೆ ಇದ್ದಾರೆ, ಸುಷ್ಮಾ ಇದ್ದಾರೆ, ಮಾನಸ ಇದ್ದಾರೆ, ಎಲ್ಲರೂ ಇದ್ದಾರೆ. ಎಲ್ಲರೂ ಒಂದು ರೇಂಜ್ ಕಂಫರ್ಟ್ ಆದರೆ ಇವನು ಎಕ್ಸ್ಟ್ರ. ಎಲ್ಲರೂ ಹೇಳಿದ್ದೀನಿ ಸರ್, ಯಾರನ್ನೂ ಬಿಡಲ್ಲ ಸರ್, ಎಲ್ಲರೂ ಕಾಲು ಹೇಳ್ತೀನಿ ಸರ್. ಈಗ ನಿಮ್ಮ ಏನ್ ಗುರಿ ಏನು ಹಾಗಾದ್ರೆ, ಬರೀ ಕಾಂಬಿಡೆಂಟ್ ಆಗಿರ್ಬೇಕಂತ ಅಥವಾ ಕಾಂಬಿಡೆಂಟ್ ತಮ್ಮ ಹೀರೋ ಆಗ್ಬೇಕಾ? ಇಲ್ಲ ಇಲ್ಲ ಸರ್, ನನ್ನ ಗುರಿ ಬಂದ್ಬಿಟ್ಟು ಒಳ್ಳೊಳ್ಳೆ ಪಾತ್ರಗಳು ಮಾಡಬೇಕು ಸರ್. ಅಂದರೆ ನನ್ನ ಜೀವನದಲ್ಲಿ ತಿರುಗಿ ನೋಡಿದಾಗ ನನ್ನದೇ ಆದಂಥ ಪಾತ್ರಗಳಿರಬೇಕು. ಕಾಮಿಡಿ ಜೊತೆಗೆ ಒಳ್ಳೊಳ್ಳೆ ಮೈಲುಗಲ್ಲು ಪಾತ್ರಗಳು ಮಾಡಬೇಕು. ದೊಡ್ಡ ದೊಡ್ಡ ಎಲ್ಲ ಹೀರೋಗಳ ಜೊತೆ ಮಾಡಬೇಕು, ಎಲ್ಲ ಕ್ಯಾರೆಕ್ಟರ್ ಆರ್ಟಿಸ್ಟ್ ಜೊತೆ ಮಾಡಬೇಕು, ಎಲ್ಲರ ಜೊತೆ ಮಾಡಬೇಕು, ಒಳ್ಳೊಳ್ಳೆ ಪಾತ್ರ ಮಾಡಬೇಕು ಸರ್, ಅಷ್ಟೇ ಸರ್. ಖಂಡಿತ ಸರ್, ಈಗ ಬರೋ ಅವಕಾಶಗಳು ಬಿಡುಗಡೆ ಆದಮೇಲೆ ನಿಮಗೆ ಗೊತ್ತಾಗುತ್ತೆ. 100% ನನಗೂ ಆಸೆ ಸರ್, ಅಂದರೆ ಅಷ್ಟು ಜನ ಕಾಮಿಡಿ ಕಲಾವಿದರಲ್ಲಿ ನಾನು ಒಬ್ಬ ಆಗಬೇಕು ಅಂತ ತುಂಬ ಆಸೆ ಇದೆ. ಖಂಡಿತ ಆಗ್ತೀನಿ ಸರ್, ಭಾಳ ಓಪ್ ಇದೆ ಸರ್. ಥ್ಯಾಂಕ್ ಯು ಸರ್, ಥ್ಯಾಂಕ್ ಯು ಸೋ ಮಚ್ ಸರ್.